Good afternoon and welcome to News 9. I'm Nolan Pinto. Now, even as high drama continued at Vidyor High, the school management finally decided to break the silence when, in fact, the ABVP activists have stated that at around 11 o'clock, they would assemble outside the Vidyor High school and start protesting. In a matter of 10-20 minutes, things went out of control. It was utter chaos. Ruckus there with the activists of ABVP clashing with the police. The activists wanted to barge inside or into the premises of the school. The police had made sure that they had enough reinforcements so that such an incident or such their ideas or the idea of the ABVP activists does not come into fruition. You can see behind the police, there are barricades also placed there. Police personnel arguing with the activists of the ABVP. Clearly, you can see activists of the ABVP arguing with the top police officers, with inspectors over there, knowing very well that the politicians, basically from the parent party, would see to it that no cases are filed against them, or even if they are taken to jail, that they would be bailed out by their political bosses or political masters. That is what gives them the attitude for them to actually go ahead and argue with the inspectors. Like they always say, the opposition party would love to fish in troubled waters, and this is what is exactly happening right here in the city. But leaving all that apart, the ABVP activists came there demanding answers from the management. They wanted to know what the management is going to do in order to keep the children safe there. They wanted to know why the management was silent for a very long time. In fact, the incident occurred on the 2nd of July. The father finally filed a case on the 14th of July. They want to know what measures are being taken by the management in order to see to it that the kids in the school are safe. The police did not budge, did not allow them to enter, and the management did not come out. The activists got boisterous. In fact, the entire crowd over there got boisterous. There was a clash between the police and the activists. Some of them were also injured. In fact, this individual over here suffered injuries not only on his hands but also on his chin. ಅವರು ಬಂದಿದ್ರು, ಅವ್ರ ತಾಯಿ ಬಂದಿದ್ರು, ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ. ಯಾಕೆಂದ್ರೆ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಒಂದು ಡೈರೆಕ್ಷನ್ ಇದೆ, ಯಾವುದೇ ರೇಪ್ ವಿಕ್ಟಿಮ್ ಮನೆಗೆ ಹೋಗಿ ಪ್ರಚಾರ ಕೊಟ್ಬಿಟ್ಟು ಆ ಮನೆ ಐಡೆಂಟಿಫೈ ಮಾಡಬಾರ್ದು. ಅದೇ ರೀತಿಯಲ್ಲಿ ಯಾರು ರೇಪ್ ವಿಕ್ಟಿಮ್ ಇದ್ದಾರೆ ಅವ್ರನ್ನ ಸಮೇತ ಐಡೆಂಟಿಫೈ ಮಾಡಬಾರ್ದಿದೆ. ಆದ್ರೆ ದುರದೃಷ್ಟವಶಾತ್ ಏನಾಗಿದೆ, ಮೊನ್ನೆ ತಾವು ನೋಡಿರ್ಬಹುದು, ಕೆಲವು ಮಾಧ್ಯಮದವರು ಕೆಲವು ಇದು ಅವರೆಲ್ಲ ಇದು ಹಾಕ್ಬಿಟ್ಟು ಇದಂತ ಪ್ರಚಾರ ಮಾಡಿದ್ದಾರೆ. ಕಾನೂನಿನ ಬಾಹಿರವಾದ ವಿಚಾರ. ದಯವಿಟ್ಟು ನಾನು ಮಾಧ್ಯಮದವರಲ್ಲಿ ಸಮೇತ ಕೇಳ್ಕೊಳ್ತಾ ಇದ್ದೀನಿ, ಅಂತ ವಿಚಾರದಲ್ಲಿ ದಯವಿಟ್ಟು ಅವರ ಗೋಪ್ಯತೆಯನ್ನ ಕಾಪಾಡುವಂತ ಕೆಲಸವನ್ನು ತಾವು ಮಾಡಬೇಕೆಂಬುದಾಗಿ ತಮ್ಮಲ್ಲಿ ಸಮೇತ ಮಾಧ್ಯಮದವರಲ್ಲಿ ಕೇಳ್ತಾ ಇದ್ದೀನಿ. ಇವತ್ತು ಯಾವುದೇ ಸಮಾಜ ಘಾತುಕ ಶಕ್ತಿಗಳು ರಕ್ಷಣೆ ಕೊಡಲಿಕ್ಕೆ ಈ ಸರ್ಕಾರ, ನಾನು ಗೃಹಮಂತ್ರಿ ಆಗಲಿ ಮುಖ್ಯಮಂತ್ರಿ ಸರ್ಕಾರದವರು ಇಲ್ಲಿ ತನಕ ಒಂದೇ ಒಂದು ರೀತಿಯಲ್ಲಿ ಸಮೇತ ಹಸ್ತಕ್ಷೇಪ ಮಾಡಲಿಲ್ಲ. ನೀವು ಬೇಕಾದ್ರೆ ಕುಮಾರಸ್ವಾಮಿ ಅವರು ಹೇಳಿದ್ರು ನಿಮ್ಮ ಕಾಲದಲ್ಲಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಳ್ತೀನಿ, ಬಹುಶಃ ಮಾಡಿರಕ್ಕಿಲ್ಲ. ನಮ್ಮ ಕಾಲದಲ್ಲಿ ಸಮೇತ ಯಾವುದೇ ವಿಚಾರದಲ್ಲಿ ಸಮೇತ ಯಾವುದೇ ಆಫೀಸರ್ಗಳಿಗೆ ಈ ರೀತಿ ಕೆಲಸ ಮಾಡಿ ಆ ರೀತಿ ಬಹುಶಃ ನಾನು ಹೇಳ್ತಾ ಇದ್ದೆ ಆ ರೀತಿ ಅನ್ನೋದು ಹೇಳಿದ್ರೆ ಈಗ ಇನ್ನಷ್ಟು ಚುರುಕುಗೊಳಿಸಬಹುದಾಗಿ. ಆದರೆ ನಾವು ಯಾವುದೇ ರೀತಿ ಅವರಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ, ಫ್ರೀಡಮ್ ಕೊಟ್ಟಿದ್ದೀವಿ, ಅವ್ರ ಕೆಲಸ ಮಾಡಲಿಕ್ಕೆ ಇದು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಇವತ್ತು ಈ ರ್ಯಾಕೆಟ್, ಈ ಮಹಿಳೆಯರದು ರ್ಯಾಕೆಟ್ ಅಂತ ಹೇಳಿದ್ರ ಅದು ನಾವು ಸೀರಿಯಸ್ ಆಗಿ ತಗೋಬೇಕಾಗ್ತದೆ. ಸುಮಾರು ಮಹಿಳೆಯರು ನಾಪತ್ತೆ ಆಗ್ತಾ ಇದ್ದಾರೆ. ಅದರ ವಿಚಾರದಲ್ಲಿ ಸಮೇತ ನಾವು ಅದನ್ನ SHO ಮಟ್ಟದಲ್ಲಿ ಸ್ಟೇಷನ್ ಹೌಸ್ ಇದು ಆಫೀಸರ್ಸ್ಗೆ ಅದರ ರೆಸ್ಪಾನ್ಸಿಬಿಲಿಟಿನ ಕೊಡಿಸುವಂತ ಕೆಲಸ ಮಾಡ್ತೀವಿ. ಮತ್ತೆ ಈ ಎಲ್ಲ ಸ್ಟೇಷನ್ಗಳು ರಿಯಲ್ ಎಸ್ಟೇಟ್ ಆಗಿದೆ ಅಂತ ಬಿಟ್ಟು ಬಹುಶಃ ನಾವು ಬಂದ ಕೂಡಲೇ ಅದಕ್ಕೆ ಅವರಿಗೆ ಹೇಳಿದೀವಿ, ರಿಯಲ್ ಎಸ್ಟೇಟ್ ವ್ಯವಹಾರಕ್ಕೆ ಯಾವ ಆಫೀಸರು ಇಡೀ ಅದು ಪ್ರಾರಂಭ ಅಂತ ಹೇಳಿ
ಆದರೆ ಕೆಲವೊಂದು ವಿಚಾರ ತಮ್ಗೆ ಗೊತ್ತಿದೆ, ರಿಯಲ್ ಎಸ್ಟೇಟ್ ಎಲ್ಲಿ ಬರ್ತದೆ, ಈಗ ಕೆಲವಿಂದ ಕೋರ್ಟಿಂದ ಆರ್ಡರ್ಗಳು ಬರ್ತದೆ, ಅವರಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳ್ತಾರೆ. ಇನ್ನೊಂದು, ಯಾರೋ ಒಬ್ಬರು ಕೂತಿರ್ತಾರೆ, ಅವರ ಆಸಿ ಮೇಲೆ ಕೂತಿರ್ತಾರೆ, ಯಾರಾದರೂ ಹೋಗ್ಬಿಟ್ಟು ಫೋರ್ಸಿಬಲ್ ಆಗಿ ವೆಕೇಟ್ ಮಾಡಲಿಕ್ಕೆ. ಬಹುಶಃ ಪುಲಿಕೇಶಿ ನಗರದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಎಂಟು ಗಂಟೆಯಲ್ಲಿ ನಮ್ಮ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಕಾನ್ಸ್ಟಿಟ್ಯೂನ್ಸಿಲಿ 8 ಗಂಟೆಯಲ್ಲಿ ಆ ಮನೆಯೇ ನಿರ್ಣಾಮ ಮಾಡಿಬಿಟ್ರು, ಮನೆಯೇ ಇರಲಿಲ್ಲ. ಆ ರೀತಿಯಲ್ಲಿ ಒಂದು ಇದಾಗಿದೆ. ಅಂಥ ವಿಚಾರದಲ್ಲಿ ಸಮೇತ ಪೊಲೀಸರು ಮಧ್ಯಪ್ರವೇಶ ಮಾಡಬೇಕಾಗ್ತದೆ. ಆದರೆ ಬೇರೆ ವ್ಯವಹಾರಗಳಲ್ಲಿ ಯಾವುದೇ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಅವರು ಅದನ್ನು ಮಾಡಲಿಕ್ಕೆ ಆಗೋದು. ಮತ್ತೆ ಯಾವುದೇ ಆಫೀಸರ್ ಮೇಲೆ ಕಂಪ್ಲೇಂಟ್ ಬಂದರೂ ಸಮೇತ ನಮ್ಮ ಇಲಾಖೆಯಿಂದ ತನಿಖೆ ಮಾಡಿಬಿಟ್ಟು ಈಗ ಸಾಕಷ್ಟು ಆಫೀಸರ್ಗಳಿಗೆ ನಾವು ಅವ್ರನ್ನ ಅಮಾನತುಗೊಳಿಸುವಂತ ಕೆಲಸ ಮಾಡ್ತೀವಿ. ಒಂದೇ ಒಂದು ಆಫೀಸರ್ ವಿಚಾರದಲ್ಲಿ ಅಮಾನತು ಮಾಡಿದನ್ನ ನೀವು ವಾಪಸ್ ತಗೊಳ್ಳಿ, ಇದು ಮಾಡಿ ಮತ್ತೆ ರೀಇನ್ಸ್ಟೇಟ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರದಿಂದ ಆಗಲಿ ಗೃಹಮಂತ್ರಿ ಆಗಲಿ ನಾನು ಒಂದು ದಿವಸ ಸಮೇತ ಯಾರಿಗೂ ಹೇಳಲಿಲ್ಲ. ಇವತ್ತು ಸಾಕಷ್ಟು ವಿಚಾರದಲ್ಲಿ ಸಲಹೆಗಳು ಬಂದಿದೆ. ನಮಗೆ ಈ ನೈತಿಕ ಹಕ್ಕು ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡುವಂತ ವಿಚಾರ, ಅದು ನಮ್ಮ ಪೊಲೀಸರ ಆದ್ಯತೆ ಮೇಲೆ ಮಾಡಬೇಕಾಗ್ತದೆ. ಯಾರು ಅದರಲ್ಲಿ ತಪ್ಪು ಮಾಡ್ತಾರೆ ಅವರಿಗೆ ಶಿಕ್ಷೆ ಕೊಡುವಂತ ಕ್ರಮ ನಾವು ತಗೊಳ್ತೀವಿ. ಮತ್ತೆ ಇದು ನಾನೇನಾದರೂ ಹೆಚ್ಚಿಗೆ ಹೇಳಲಿಕ್ಕೆ ಹೋದ್ರೆ ಬಹುಶಃ ಈಗ ಇಷ್ಟು ಚೆನ್ನಾಗಿದೆ ವಾತಾವರಣ, ನಾನು ಬೇರೆ ಸ್ಟೇಟ್ಗಳಲ್ಲಿ ಏನಾಗಿದೆ, ನಮ್ಮ ಸ್ಟೇಟ್ ಯಾಕೆಂದ್ರೆ ಹೇಳ್ಬಿಟ್ರೆ ನಮ್ಮ ಸ್ಟೇಟಲ್ಲೇ ನಡೀತಾ ಇದೆಯಾ, ಬೇರೆ ಸ್ಟೇಟ್ಗಳು ಇಲ್ವಾ, ಇದೆಲ್ಲ ಅಂಕಿಅಂಶ ನನ್ನ ಹತ್ರ ಇದೆ. ಬಹುಶಃ ನಾನು ಅದು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕೆ ಅಧ್ಯಕ್ಷರು ಹೇಳಿದ್ರು ಇವತ್ತು ನನಗೆ ಚೆನ್ನಾಗಿ ಸ್ವಲ್ಪ ಶಾಂತ ಇದರಿಂದ ಇರಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆ. ನಾನು ನಿಜವಾಗಿ ನಾನು ನೆಗಾಡೋದು ಅಂತ ಹೇಳ್ಬಿಟ್ರೆ ನೆಗಾಡ್ಲಿಕ್ಕಲ್ಲ, ನನ್ನ ಆ ಹೃದಯದ ಒಂದು ಇದನ್ನ ನಾನು ತೋರಿಸ್ತೀನಿ ಹೊರತು ಹಲವಾರು ವಿಚಾರದಲ್ಲಿ ಬರುವಾಗ ನನಗೆ ಅಳಬೇಕೋ ನಗಬೇಕೋ ಅಂತ ಬರೋ ಸಂಗತಿ ನಾನು ಅಳುವ ಬದಲು ಸ್ವಲ್ಪ ನಗಾಡ್ತಾ ಇದ್ದೀನಿ ಹೊರತು ಅದ್ರಲ್ಲಿ ಯಾರು ತಪ್ಪು ತಿಳ್ಕೊಬೇಡಿ. ನಾನು ಒಬ್ಬ ಪ್ರಾಮಾಣಿಕವಾಗಿ ಈ ಒಂದು ಇಲಾಖೆಯಲ್ಲಿ ಒಳ್ಳೆ ಆಡಳಿತವನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಸಹಕಾರ ಇಲ್ಲ ಅಂದ್ರೆ ಮಾಡ್ಲಿಕ್ಕೆ ಆಗೋದು. ಇವತ್ತು ನಾವು ಯಾವುದೇ ಮಾಡಬೇಕಾದ ಸಮೇತ ಇವತ್ತು ನನಗೆ ತುಂಬಾ ಸಂತಸ ಆಗಿದೆ. ಯಾರು ಇಲ್ಲಿ ಮಾತಾಡಿದ್ರು ಯಾರು ರಾಜಕೀಯ ಮಾಡಲಿಲ್ಲ, ನಾವು ನೀವು ಒಂದೇ ಇದರಲ್ಲಿ ಮಾತಾಡ್ತಾ ಅದರಿಂದ ಇದೇ ರೀತಿಯಲ್ಲಿ ಯಾವುದೇ ಸಲಹೆಗಳು ತಾವೆಲ್ಲ ಕೊಟ್ಟಿದ್ರೆ ಆ ಸಲಹೆಗಳನ್ನ ಗಂಭೀರವಾಗಿ ತೆಗೆದುಬಿಟ್ಟು ಇನ್ನು ಮುಂದೆ ಬರುವ ದಿವಸಗಳಲ್ಲಿ ನಾವು ನೀವು ಜೊತೆ ಸೇರಿಬಿಟ್ಟು ಈ ಜನಕ್ಕೆ ಅದರಲ್ಲಿ ಮಹಿಳೆಯರಿಗೆ ಮಕ್ಕಳಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡೋ ಮಾತು ಹೇಳಿ ನನ್ನ ಮಾತುಗಳನ್ನು. ಓಕೆ, ಸಾಕು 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 ಸಾಕು. ನೀರಾವರಿ ಸಚಿವ ಹೇಳಿಕೆ ಕೊಟ್ಬಿಡಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಬಗ್ಗೆ ಹೇಳಿದ್ರು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆದಷ್ಟು ಬೇಗನೆ ನೀವು ಮಾಡಬೇಕು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿ ಆಗಿದೆ, ಕೊಡಿಸ್ತಾ ಇದೀವಿ. ಈಗ ಟ್ರಯಲ್ಸ್ ಇರುವಲ್ಲ, ಈ ಅದರಲ್ಲಿ ರೇಪ್ ಕೇಸು, ದೌರ್ಜನ್ಯ, ಇವುಗಳು ಆದಷ್ಟು ಬೇಗನೆ ಡಿಸ್ಪೋಸಲ್ ಆಗುವಂತಾಗಬೇಕು. ಮತ್ತು ಕನ್ವಿಕ್ಷನ್ ರೇಟ್ ಸಾಕ್ಷಿ ಗಟ್ಟಿಪುಟ್ಟಿ ಮಾಡಿ ಕನ್ವಿಕ್ಷನ್ ರೇಟ್ ಜಾಸ್ತಿ ಆದ್ರೆ ಮಾತ್ರ ಇಂಥ ಆರೋಪಿಗಳಿಗೆ ಹೆದರಿಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನೀವು ಸಾಕ್ಷಿ ಬದಲಾಯಿಸಿ ಮಾಡಬೇಕು. ಕೊಟ್ಟ ಸಲಹೆ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ಈಗಾಗಲೇ ಹೈಕೋರ್ಟ್ ಅವರೊಟ್ಟಿಗೆ ಮಾತಾಡಿಬಿಟ್ಟು ಆದಷ್ಟು ಬೇಗನೆ ಈ ರಾಜ್ಯಗಳನ್ನ ಇತ್ಯರ್ಥ ಮಾಡುವಂತ ಕೆಲಸ ಮಾಡ್ತೀವಿ. ನೀವು ಧರಣಿ ಮಾಡು ಅಂತ ಹೇಳ್ದಂಗೈತೆ ನನಗೀಗ. ಸ್ವಲ್ಪ ಲೋಪ ದೋಷ ಇದೆ, ಅದನ್ನ ದಯವಿಟ್ಟು ಗುಂಡ ಆಕ್ಟ್ ಅನ್ನ ಜಾರಿಗೆ ತರುವಂತ ಪ್ರಯತ್ನ ಮೇಲೆ ಒಂದು ಹೇಳಿಕೆ ಸ್ಟೇಟ್ಮೆಂಟ್ ಮಾಡ್ರಿ. ಮುಖ್ಯಮಂತ್ರಿಗಳ ಹೇಳಿದ್ರೆ ಅದಾಗದು ಸರ್. ಈಗ ಪೊಲೀಸ್ನವ್ರಿಗೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಎಲ್ಲೆಲ್ಲಿ ಗೂಂಡಾ ಆಕ್ಟೋ ಹಾಕ್ಲಿಕ್ಕೆ ಸಾಧ್ಯ ಇದೆ ಅಲ್ಲೆಲ್ಲ ಹಾಕ್ಬೇಕು ಅಂತ ಹೇಳಿದ್ದೀನಿ. ಈಗ ನೀವು ಒಂದು ಹೇಳಿದ್ರಿ, ಯೂನಿವರ್ಸಿಟಿ ಪ್ರಕರಣದಲ್ಲಿ ಹೇಳಿದ್ರಿ, ನಾನು ಮಾಡಿ ಶಿಕ್ಷೆ ಆಗಿದೆ, ಬಹಳ ಸಂತೋಷ, ಆಗ್ಬೇಕು ಶಿಕ್ಷೆ ಆಗ್ಬೇಕು. ಅದಕ್ಕೆ ನಾವು ಗೂಂಡಾ ಆಕ್ಟ್ ಏನಾಗಿದೆ ಫಸ್ಟ್ ಅಫೆಂಡರ್ ಮೇಲೆ ಹಾಕಕ್ ಬರಲ್ಲ ಅದು. ಈಗ ಇದರಲ್ಲಿ ಈ 6 ವರ್ಷದ ಹೆಣ್ಮಗಳ ಮೇಲೆ ಏನಾಗಿದೆ ಅಂದ್ರೆ ಗೂಂಡಾ ಹಾಕ್ಲಿಕ್ಕೆ ಸಾಧ್ಯ ಇದೆ, ಯಾಕಂದ್ರೆ ಅವ್ನು ಯಾರು ಅಕ್ಯೂಸ್ಡ್ ಇದ್ದಾನೆ ಅವನ ಮೇಲೆ ಬೇರೆ ಹಿಂದೇನು ಕೂಡ ಅವನ ಮೇಲೆ ಪ್ರಕರಣಗಳಾಗಿದ್ದಾವೆ. ಸೊ ಅದರ ಮೇಲೆ ಖಂಡಿತವಾಗಿ ಗೂಂಡಾ ಆಕ್ಟ್ ಹಾಕ್ತೀವಿ.